ಲಾಕ್ಡೌನ್ ನಿಂದ ಜನಜೀವನ ಮುಕ್ತ ಸ್ಥಿತಿಗೆ ಬಂದಿದೆ ಹಾಗಂತ ಕೊರೋನಾ ಮುಕ್ತವಾಗಿಲ್ಲ ಈ ಎಚ್ಚರಿಕೆ ಜನತೆಯಲ್ಲಿ ಸದಾ ಇರಬೇಕಾಗಿದೆ ಜೀವ ಉಳಿಸುವ ಕಾಯಕದಲ್ಲಿ ಲಕ್ಷಾಂತರ ಮಂದಿ ಶ್ರಮ ಪಡ್ತಾ ಇದ್ದಾರೆ ಅವರ ಶ್ರಮವನ್ನ ವ್ಯರ್ಥಗೊಳಿಸುವ ಪ್ರಯತ್ನವನ್ನ ಯಾರೂ ಮಾಡಬಾರದು ಅಂತ ಶಾಸಕ ಸಂಜೀವ ಮಠಂದೂರು ಕರೆ ನೀಡಿದ್ದಾರೆ ಪುತ್ತೂರು ಮಹಾಲಿಂಗೇಶ್ವರ ದೇವಳದ ಸಭಾಭವನದಲ್ಲಿ ತಾಲೂಕು ಪಂಚಾಯತ್ ವತಿಯಿಂದ ನೀಡಲಾದ ದಿನಸಿ ಆಹಾರ ಕಿಟ್ ವಿತರಣೆಗೆ ಚಾಲನೆಯನ್ನ ಕೊಟ್ಟು ಮಾತನಾಡಿದರು ಶಕ್ತರಿಂದ ಅಶಕ್ತರಿಗೆ ದಾನ ನೀಡುವ ಕಾರ್ಯಕ್ರಮ ನಿರಂತರವಾಗಿ ನಡೆಯತಾ ಇದೆ ಸಂಕಷ್ಟದ ಜನತೆಯ ಬದುಕಿಗೆ ಜೀವ ತುಂಬುವ ಪೂರಕ ಕಾರ್ಯಕ್ರಮ ಇದಾಗಿದೆ ಆದಷ್ಟು ಬೇಗ ಜಿಲ್ಲೆ ಕೊರೋನಾ ಮುಕ್ತವಾಗಲು ಜನತೆಯ ಸಹಕಾರ ಅಗತ್ಯ ಅಂತ ಹೇಳಿದರು ನಿಮ್ಮಿಂದ ಜನಜೀವನ ಮತ್ತೆ ಆ ಒಂದು ವ್ಯಾಪಕವಾಗಿ ದೇಶದ ಚಟುವಟಿಕೆಗೆ ಬಂದಿದೆ ಮಾರ್ಚ್ 22ರಂದು ಈ ದೇಶದ ಪ್ರಧಾನಿ ಜನತಾ ಕರ್ಫ್ಯೂ ಅಂತ ಜನತಾ ಕರ್ಫ್ಯೂ ಆಗಿದ ಉದ್ದೇಶ ಜನ ಕೊರೋನಾದಿಂದ ಮುಕ್ತರಾಗಿ ಕೊರೋನಾ ಎಂಬಂತಹ ಒಂದು ಮಾರಣಾಂತಿಕ ಕಾಯಿಲೆ ಜಗತ್ತಲ್ಲಿ ಸುಮಾರು 200 ಲಕ್ಷ ಜನರ ಆ ಒಂದು ಜೀವಹಾನಿಯಾಗಿದೆ ಕೋಟ್ಯಂತರ ಜನ ಲಾಕ್ಡೌನ್ನಲ್ಲಿ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಅಧ್ಯಕ್ಷ ರಾಧಾಕೃಷ್ಣ ಬೋರ್ಕರ್ ತಾಲೂಕು ಪಂಚಾಯತ್ ಉಪಾಧ್ಯಕ್ಷೆ ಲಲಿತಾ ಈಶ್ವರ್ ಸ್ಥಾಯಿ ಸಮಿತಿ ಅಧ್ಯಕ್ಷ ಸಾಜ ರಾಧಾಕೃಷ್ಣ ಆಳ್ವ ಪಿಜಿ ಜಗನ್ನಿವಾಸರಾವ್ ರಾಜೇಶ್ ಬನ್ನೂರು ಚಂದ್ರಶೇಖರ ಬಪ್ಪಳಿಗೆ ಮತ್ತಿತರರು ಉಪಸ್ಥಿತರಿದ್ದರು